ಏನು ಸರ್, ಶ್ರಾವಣಿ ಅವ್ರನ್ನ ರಿಲೀಸ್ ಮಾಡಿದ್ರಾ? ನೋಡಿ, ಇದರಲ್ಲಿ ಶ್ರಾವಣಿ ಅವ್ರದ್ದು ಏನು ತಪ್ಪಿಲ್ಲ. ಇದೆಲ್ಲ ಯಾರೋ ಮಾಡಿರೋ ಕುತಂತ್ರ. ಮತ್ತೆ ಶ್ರಾವಣಿ ಅವ್ರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದೀನಿ ಅಂದ್ರಿ? ಇಲ್ಲ ಇಲ್ಲ ಇಲ್ಲ, ಅವರು ನಮಗೆ ರೆಡ್ ಹ್ಯಾಂಡಾಗಿ ಸಿಕ್ಕೇ ಇಲ್ಲ. ನಮ್ಮ ಹತ್ರ ಆ ಥರ ಪ್ರೂಫ್ ಯಾವುದೂ ಇಲ್ಲ. ಅಷ್ಟಕ್ಕೂ ಅವ್ರ ಬ್ಯಾಗಲ್ಲಿ ಸಿಕ್ಕಿದ್ದು ಡ್ರಗ್ಸ್ ಕೂಡ ಅಲ್ಲ. ಇದೆಲ್ಲ ಅವ್ರ ವಿರುದ್ಧ ನಡೀತಾರೋ ಕುತಂತ್ರ. ಆ ಕುತಂತ್ರ ಮಾಡಿದವ್ರನ್ನ ನಾವು ಆದಷ್ಟು ಬೇಗ ಹಿಡಿತೀವಿ. ಶ್ರಾವಣಿಯವರು ತುಂಬ ಒಳ್ಳೆಯವರು. ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಅವ್ರನ್ನ ಅರೆಸ್ಟ್ ಮಾಡಬೇಕಾಯ್ತು. ನಮ್ಮಿಂದ ಕೂಡ ತಪ್ಪಾಗಿದೆ. ಈ ಕೇಸಲ್ಲಿ ನಾವು ಶ್ರಾವಣಿ ಅವರಿಗೆ ಖಂಡಿತ ನ್ಯಾಯ ಕೊಡಿಸ್ತೀವಿ. ಖಂಡಿತ ಕೊಡಿಸ್ತಾರೆ. ನೋಡಿ, ಈ ಘಟನೆ ನಡಿಬಾರ್ದಾಗಿತ್ತು, ನಡೆದೋಗಿದೆ. ನಮ್ಮ ಇನ್ಸ್ಪೆಕ್ಟ್ರೇ ಹೇಳ್ತಿರೋ ಥರ ಇದೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ. ದಯವಿಟ್ಟು ಇದನ್ನ ಇಲ್ಲಿಗೆ ಬಿಟ್ಬಿಡಿ. ಹೌದು, ಎಲೆಕ್ಷನ್ ಹತ್ರ ಇದೆಯಲ್ಲ, ಎಲೆಕ್ಷನ್ ಮುಂಚೆ ಇಂಥ ಪಿತೂರಿಗಳು ಕುತಂತ್ರಗಳು ನಡೀತಾನೆ ಇರುತ್ತೆ. ಜನಗಳಿಗೂ ಇದೆಲ್ಲ ಅರ್ಥ ಆಗುತ್ತೆ. ನಮಗೆ ನಿಮ್ಮೆಲ್ಲರೂ ಸಹಕಾರ ಬೇಕು. ಇದುವರೆಗೂ ಏನು ನಡೀತು ಅಂತ ನೀವೇ ನೋಡಿದ್ದೀರಾ. ಇದನ್ನೆಲ್ಲ ಇಲ್ಲಿಗೆ ಬಿಟ್ಟು ಮುಂದೆ ಏನು ನಡಿಬೇಕೋ ಅದ್ರ ಬಗ್ಗೆ ಗಮನ ಕೊಡೋಣ. ನಮಸ್ಕಾರ, ನೀವಿನ್ನು ಹೊರಡ್ಬೋದು. ಓಕೆ ಮೇಡಮ್, ಆಲ್ ದ ಬೆಸ್ಟ್. ಸರ್, ಮತ್ತೆ ನಾನು ಇನ್ಯಾವತ್ತೂ ಇವ್ರಿಗೆ ತೊಂದರೆ ಕೊಡಲ್ಲ. ಇವ್ರ ತಂಟೆಗೂ ಬರಲ್ಲ ಸರ್. ಶ್ರಾವಣಿ ಅವರೇ, ಸುಬ್ಬು ಅವರೇ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಇದನ್ನೆಲ್ಲ ಕೆಟ್ಟ ಕನಸು ಅಂತ ಮರ್ತುಬಿಡಿ. ನಮ್ಮಿಂದ ತಪ್ಪಾಗಿದೆ, ನೀವಿನ್ನು ಹೊರಡ್ಬೋದು. ತಪ್ಪಾಗಿದೆ ಅಲ್ವಾ ಸರ್? ಮುಂದೆ ನಾವು ನೀವು ಮೀಟ್ ಮಾಡೋಣ. ಸದ್ಯಕ್ಕೆ ಹೋಗಿ ಬನ್ನಿ. ಸರಿ ಸರ್. ಏನ್ ಮಾಡಿ ಇದಲ್ಲ? ಆ ಶ್ರಾವಣಿ ಇನ್ನು ಆಚೆ ಬರಕ್ ಸಾಧ್ಯನೇ ಇಲ್ಲ ಅಂತ ಅನ್ಕೊಂಡಿದ್ದೆ. ಅಷ್ಟರಲ್ಲಿ ಈ ಲಾಯರ್ ಇಲ್ಲಿಂದ ಬಂದ. ಥ್ಯಾಂಕ್ ಯು ಸೋ ಮಚ್ ಸರ್, ನಿಮ್ಮಿಂದ ತುಂಬ ಉಪಕಾರ ಆಯಿತು. ಈ ಸಹಾಯನ ನಾನು ಯಾವತ್ತೂ ಮರೆಯಲ್ಲ. ಸಹಾಯನ? ಛೇ, ಖಂಡಿತ ಅಲ್ಲ. ನಾನು ಕಾನೂನು ಪರವಾಗಿದ್ದೀನಿ. ಕಾನೂನು ಜನಗಳ ಪರವಾಗಿದೆ. ಜನಗಳು ನಿಮ್ಮ ಪರವಾಗಿದ್ದಾರೆ. ನೀವು ಜನಗಳ ಸೇವೆ ಮಾಡಿದ್ರೆ ನನ್ನ ಕೆಲಸಕ್ಕೆ ಅರ್ಥ ಸಿಗುತ್ತೆ ಅಷ್ಟೇ. ಆಹಾ, ಚಿನ್ನದಂತ ಮಾತು. ನಾನೇ ಬರೆದಿದ್ದು. ಎನಿಹೌ, ಒಳ್ಳೆ ಮನಸ್ಸಿರುವಾಗ, ಒಳ್ಳೆ ಉದ್ದೇಶ ಇರುವಾಗ ಒಳ್ಳೆಯದೇ ಆಗುತ್ತೆ. ಶ್ರಾವಣಿ, ಸುಬ್ರಹ್ಮಣ್ಯ, ಆಲ್ ದಿ ಬೆಸ್ಟ್. ಬರ್ತೀನಿ. ಥ್ಯಾಂಕ್ ಯು ಸರ್. ಆಮೇಲೆ ಮತ್ತೆ ಇವರಿಂದ ಏನೂ ತೊಂದರೆ ಆಗಲ್ಲ ಅಲ್ಲ? ಕಿರಿಕಾದ್ರೆ ಮತ್ತೆ ಬರ್ತೀನಿ. ಬರಲಾ? ಥ್ಯಾಂಕ್ ಯು. ಹಬ್ಬ, ಸುನಾಮಿ ಬಂದರೂ ಸಮಸ್ಯೆ ಆಗಲಿಲ್ಲ. ಇನ್ನು ಎಲೆಕ್ಷನ್ ಒಂದು ಸರಿಯಾಗಿ ಆಗ್ಬಿಟ್ರೆ ಅಷ್ಟೇ ಸಾಕಪ್ಪ. ಅಪ್ಪ, ಇಲ್ಲೇ ಗೆದ್ದಿದ್ದೀವಿ, ಇನ್ನು ಅಲ್ಲಿಗೆಲ್ಲದ ಕಷ್ಟನಾ? ನೋಡೋಣ ಅದೇನಾಗುತ್ತೋ ಏನೋ.